ಗೊತ್ತಿರಲಿಲ್ಲ. ಅಯ್ಯೋ, ನೀವ್ಯಾಕೆ ಸಾರಿ ಕೇಳ್ತೀರಾ? ಸಾರಿ ಕೇಳಬೇಕಾದವಳು ನಾನು. ನನ್ನ ಕಡೆಯಿಂದನೂ ತಪ್ಪಾಗಿದೆ. ಅಂದಹಾಗೆ ನಾನು ನಿಮ್ಮನ್ನೆಲ್ಲೂ ನೋಡ್ದ ಹಾಗಿದೆ ಅಲ್ಲ? ನಾನು ನೋಡಿದ್ದೀರಾ? ಎಲ್ಲಿ ನೋಡಿದ್ದೀರಾ? ಹಾ, ಅವತ್ತು ನಮ್ಮ ಕಾಲೇಜ್ ಫಂಕ್ಷನ್ನಲ್ಲಿ ಹಾಡು ಹಾಡಿದ್ದು ನೀವೇ ಅಲ್ವಾ? ನಿಜ, ನಿಮ್ಮ ಕಾಲೇಜ್ ಫಂಕ್ಷನಲ್ಲಿ ಅವತ್ತು ಹಾಡಿದ್ದು ನಾನೇ. ಯಾಕೆ ಆ ಹಾಡು ನಿಮಗೆ ಇಷ್ಟವಾಯ್ತಾ? ತುಂಬಾನೇ ಇಷ್ಟ ಆಯ್ತು. ನಿಮ್ಮ ಹಾಡನ್ನ ಕೇಳಿದಾಗಿನಿಂದ ನಿಮ್ಮನ್ನ ಏನು ಕೇಳಬೇಕು ಅನ್ಕೋತಾ ಇದ್ದೀನಿ. ನೀವೇನು ತಿಳ್ಕೊಳ್ಳೋದಿಲ್ಲ ಅನ್ನೋದಾದ್ರೆ ನೋಡೋಕ್ಕೆ ಶ್ರೀಮಂತರ ಥರ ಕಾಣ್ತಾ ಇದ್ದೀರಾ. ನಿಮ್ಮಂತರ ಮಾತು ನಾವು ಕೇಳದೇ ಇದ್ರೆ ನಮ್ಮಂತರ ಜೀವನ ನಡಿಬೇಕಲ್ಲ. ಅದು ಹೋಗಲಿ, ತಾವು ಯಾರಂತ ಗೊತ್ತಾಗಲಿಲ್ಲ. ನಾನು ಇದೇ ಊರಿನ ಆಗರ್ಭ ಶ್ರೀಮಂತ ಶ್ರೀಕಾಂತ್ ಗೌಡನ ತಂಗಿ ಶಿಲ್ಪ ಅಂತ. ಅಂದಹಾಗೆ ತಮ್ಮ ಪರಿಚಯ ನನಗಾಗ್ಲಿಲ್ಲ. ನಾನು ಇದೇ ಊರಿನ ಧರ್ಮನ ತಮ್ಮ ಕರ್ಮರಾಜ ಅಂತ. ಅಂದಾಗೆ ತಾವೇನೋ ಕೇಳ್ಬೇಕಂದ್ರಲ್ಲ, ಏನದು? ಅದು ಅದು ನಿಮ್ಮ ಹಾಡನ್ನು ಕೇಳಿದಾಗಿನಿಂದ ಈ ನಿಮ್ಮ ರೂಪ, ಮೈ ಮಾಟವನ್ನು ನೋಡಿ ನಾನು ಮನಸೋತು ಹೋಗಿದ್ದೇನೆ. ಏನ್ರಿ ತಮಾಷೆ ಮಾಡುತ್ತಾ ಇದ್ದೀರಾ? ಈ ಬಡವನ ಕಂಡು ಅಪಹಾಸ್ಯ ಮಾಡುತ್ತಾ ಇದ್ದೀರಾ ನೀವು? ಅಯ್ಯೋ, ನಾನು ಯಾಕ್ರಿ ನಿಮ್ಮನ್ನ ಅಪಹಾಸ್ಯ ಮಾಡಿ ನನ್ನ ಮನಸ್ಸಿನಲ್ಲಿರೋ ಪ್ರೀತಿ ಭಾವನೆಯನ್ನ ವ್ಯಕ್ತಪಡಿಸ್ತಾ ಇದ್ದೀನಿ. ಯಾವ್ದು ನಿಮ್ಮ ಪ್ರೀತಿ? ಎಲ್ಲಿದೆ ನಿಮ್ಮ ಪ್ರೀತಿ? ನಿಮ್ಮಂತ ಶ್ರೀಮಂತ ಹೆಣ್ಣು ಮಕ್ಕಳು ನಮ್ಮಂತ ಬಡ ಮಕ್ಕಳಿಗೆ ಪ್ರೀತಿ ಪ್ರೇಮ ಅಂತ ತಲೆ ಕೆಡಿಸ್ತೀರಾ? ಮನಸ್ಸಿನಲ್ಲಿ ಇಲ್ಲದ ಆಸೆ ಹುಟ್ಟಿಸಿ ಕನಸಿನ ಗೋಪುರವನ್ನು ಕಟ್ಟಿಸ್ತಿದ್ದೀರಾ. ಕೊನೆಗೊಂದಿನ ಶ್ರೀಮಂತ ಹುಡುಗನ ಮದುವೆಗೆ ಹೊರಟು ಹೋಗ್ತೀರಾ. ಆದ್ರೆ ನಾವು ನಿಮ್ಮನ್ನ ಮರೆಯಕ್ಕಾಗದೆ, ಸಾಯೋಕ್ಕಾಗದೆ, ಬದುಕಾಗದೆ ಕೈಯಲ್ಲಿ ವಿಸ್ಕಿ ಬಾಟ್ಲಿ ಹಿಡಿದು ದೇವದಾಸಗಳಾಗ್ತೀವಿ. ಕುಡಿದು ಬೀದಿಲೇ ಬೆಳಿಬೇಕಾದ್ರೆ ಊರ ಜಾತ್ರೆಗೆ ಅಂತ ನಿಮ್ಮ ಗಂಡನ ಕರ್ಕೊಂಡಿದ್ದೆ ಊರಿಗೆ ಬರ್ತೀರಾ. ನಿಮ್ಮ ಗಂಡ ನಮ್ಮನ್ನು ನೋಡಿ ನಿಮಗೆ ಹೇಳ್ತಾನೆ, ಲೇ ನೋಡಿ ಅಲ್ಲಿ ಯಾರೊಬ್ಬ ಕುಡುಕ ಬಿದ್ದಿದ್ದಾನೆ ಅಂತ. ಆವಾಗ ನೀವು ನಮ್ಮನ್ನು ನೋಡಿ ನಿಮ್ಮ ಗಂಡಿಗೆ ಹೇಳ್ತೀರಿ, ರೀ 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 ಅವನು ಕುಡುಕಲ್ಲ, ಈ ಊರಲ್ಲಿ ನೀಯತ್ತಾಗಿ ಭಿಕ್ಷೆ ಬಿಡೋ ಭಿಕ್ಷುಕ ಅಂತ. ಕಾರಣ ಕಟ್ಟಿಕೊಂಡ ಗಂಡನ ಮುಂದೆ ಗರ್ರತ್ತಿಯಾಗಬೇಕಲ್ಲ, ಆ ಕಾರಣಕ್ಕಾಗಿ. ಮಿಸ್ಟರ್, ಮೈಂಡ್ ಯುವರ್ ಲ್ಯಾಂಗ್ವೇಜ್. ಯಾರೋ ಒಬ್ರು ತಪ್ಪನ್ನ ಮಾಡಿದ್ರು ಅಂದ ಮಾತ್ರಕ್ಕೆ ಎಲ್ಲರೂ ಹಾಗೆ ಇರ್ತಾರೆ ಅಂತ ತಿಳಿದುಕೊಳ್ಳೋದು ನಿಮ್ಮ ಭ್ರಮೆ. ಸಮಯ ಸಂದರ್ಭ ಅವರನ್ನ ಆ ರೀತಿ ಮಾಡೋದಕ್ಕೆ ಹಚ್ಚಿರುತ್ತಷ್ಟೇ. ಮೇಡಮ್, ದೂರದ ಬೆಟ್ಟ ನೋಡಕ್ ಮಾತ್ರ ಸುಂದರವಾಗಿರುತ್ತದೆ. ಹತ್ತಿರ ಹೋಗಿ ನೋಡಿದಾಗಲೇ ಗೊತ್ತಾಗೋದು ಅಲ್ಲಿ ಕಲ್ಲು ಮುಗಿನ ಆಡಂಬರವೇ ತುಂಬಿದೆ ಅಂತ. ಪ್ರೀತಿ ಕೂಡ ಹಾಗೆ ಮೊದಲು ಅನುಭವಿಸೋಕೆ ಚೆನ್ನಾಗೇ ಇರುತ್ತದೆ. ಹೋಗ್ತಾ ಹೋಗ್ತಾ ಗೊತ್ತಾಗುತ್ತದೆ ಅಲ್ಲಿ ಕಣ್ಣೀರ ಕಡಲೆ ತುಂಬಿದೆ ಅಂತ. ನಮ್ಮನ್ನ ಒಬ್ಬ ಬಡ ರೈತ ಆದ್ರೂ ಕೂಡ ನನ್ನೊಬ್ಬ ದೊಡ್ಡ ಡಾಕ್ಟರ್ ಮಾಡಬೇಕಂತ ಕನಸು ಕಾಣ್ತಾ ಇದ್ದೇನೆ. ಅವನ ಹಸಿಗೆ ಮನ್ನೇರ್ಚಿ ನಾನೇನು ಇಷ್ಟಪಡಕ್ಕಾಗಲ್ಲ. ಬರ್ತೀನಿ, ಗುಡ್ ಬಾಯ್. ನಿಕ್ಕಳಿ, ಇದೇ ನಿಮ್ಮ ಕೊನೆ ನಿರ್ಧಾರಣ? ಹೌದು, ಇದೇ ನನ್ನ ಕೊನೆ ನಿರ್ಧಾರ. ಹಾಗಾದ್ರೆ ನನ್ನ ನಿರ್ಧಾರಣ ಕೇಳಿ ಹೋಗಿ. ಈ ಜನ್ಮದಲ್ಲಿ ನನ್ನ ಮದುವೆ ಅಂತ ಆಗೋದಾದ್ರೆ ಅದು ನಿಮ್ಮನ್ನ ಮಾತ್ರ. ನೀವೇನಾದ್ರೂ ನನ್ನ ಪ್ರೀತಿಯನ್ನ ನಿರಾಕರಿಸಿ ಹೋದದ್ದೇ ಆದ್ರೆ ಈ ಶಿಲ್ಪ ಹೋಗುದು ಮನೆಗಲ್ಲ, ಸ್ಮಶಾನಕ್ಕೆ. ಆ ಮೋಡದಿಂದ ಮಳೆಗೆ ಒಂದು ಸ್ಫೂರ್ತಿ ಇದೆ, ತಂಗಾಳಿಯಿಂದ ಹೂವಿಗೊಂದು ಪ್ರೀತಿ ಇದೆ. ನನ್ನ ಹೃದಯದಾಣೆ, ಹೃದಯದಲ್ಲಿ ಪ್ರೀತಿ ಇದೆ. ಆ ಕಥೆಗಳೆಲ್ಲ ಕಣ್ಣ ತುಂಬಿ ನೀರಾಗಿದೆ. ನೀ ಬರೋ ದಾರಿಗೆ ಚಲ್ಲುವೆ, ಈ ನನ್ನ ಮನವು ನಿನ್ನನ್ನೇ ಬಯಸಿದೆ. ನೀ
ಬರೋ ದಾರಿಗೆ ಹೋರಾಸಿ ಚೆಲ್ಲುವೆ ಈ ನನ್ನ ಮನವು ನಿನ್ನನ್ನೇ ಬಯಸಿದೆ ಓ ಗೆಳತಿ I love you. ಒಲವಿನ ಗೆಳತಿ ಸೋತೆನು ನಾನು ನಿನ್ನ ಈ ಮಾತಿಗೆ ಒಲವಿನ ಗೆಳತಿ ಸೋತೆನು ನಾನು ನಿನ್ನ ಈ ಪ್ರೀತಿಗೆ ನೋವಲ್ಲೂ ನಗುವಲ್ಲೂ ನನ್ನೆ ನಾನು ಸೋತೆ ಗೆಲುವಲ್ಲೂ ಗೆಲುವಲ್ಲೂ ನನ್ನೆ ನಾನು ಮರೆತೆ ನೀ ಬರೋ ದಾರಿಗೆ ಹೋರಾಸಿ ಚೆಲ್ಲುವೆ ಈ ನನ್ನ ಮನವು ನಿನ್ನನ್ನೇ ಬಯಸಿದೆ ಗೆಳತಿ I love you. ನೀ ಬರೋ ದಾರಿಗೆ ಹೋರಾಸಿ ಚೆಲ್ಲುವೆ ಈ ನನ್ನ ಮನವು ನಿನ್ನನ್ನೇ ಬಯಸಿದೆ ಓ ಗೆಳತಿ I love you. ಆ ಗೆಳತಿ I love you. ಅನುರಾಗ ಹೂವರಳಿ ತುಂಬಿಯೂ ಆಗಿದೆ ಕೋಗಿಲೆಯೂ ಇಂಪಾಗಿ ಸಂಗೀತ ಆಗಿದೆ ಲಾ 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 ನೋಡಿ, ನಾಳೆ ತಪ್ಪದೆ ನಮ್ಮ ಮನೆಗೆ ಬರಬೇಕು. ನಮ್ಮ ಮನೆಗೆ ಬಂದು ನನ್ನ ಕೈಯಾರ ಮಾಡಿ ಕಾಫಿ ರುಚಿನ ನೋಡ್ಬೇಕು. ಬರ್ತೀರಾ ತಾನು? ಹೌದಾ, ಖಂಡಿತ ಬರ್ತೀನಿ. ಬಾಯ್. ಬಾಯ್ ಬಾಯ್.